ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾವು ನೋಡುವಂಥ ಟಾಪಿಕ್ ಸಿ ಅನ್ನು ಯಾವಾಗ ನಾವು ಸ ಸೌಂಡು ತೆಗಿತೇವೆ, ಯಾವಾಗ ನಾವು ಕ ಸೌಂಡು ತೆಗಿತೇವೆ. ಸಿ ಅನ್ನು ನಾವು ಯಾಕೆ ಸ ಸೌಂಡು ತೆಗಿಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸಿ ಅನ್ನು ನಾವು ಯಾಕೆ ಸ ಸೌಂಡು ತೆಗಿಬೇಕು? ನಾವು ಆಲ್ರೆಡಿ ಪೋನಿಕ್ ಸೌಂಡು ಕ ಅಂತ ನಮಗೆ ಕಲಿಸಿಕೊಟ್ಟಿರ್ತಾರೆ. ಬಟ್ ಇಲ್ಲಿ ಸಿ ಅನ್ನು ನಾವು ಸ ಸೌಂಡ್ ಯಾಕೆ ತೆಗಿತೇವೆ? ಇದು ಎಲ್ಲರಿಗೊಂದು ಕನ್ಫ್ಯೂಷನ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ನನ್ನ ಮಗ ಸೀನಿಯರಲ್ಲಿ ಇರುವಾಗನೇ ಕೇಳ್ತಾ ಇದ್ದ, ಇದನ್ನು ನಾವು ಯಾಕೆ ಸ ಅಂತ ಸೌಂಡು ತೆಗಿಬೇಕು. ಸೊ ನಾನು ಆ ರೂಲ್ಸಿನ ಬಗ್ಗೆ ಹೇಳಿಕೊಟ್ಟಾಗ, ನೀನು ತುಂಬ ಜೀನಿಯಸ್ ಆಗಿದ್ದೀಯ ಮಮ್ಮಿ, ನಿನ್ನ ಮಮ್ಮಿ ನಿನಗೆ ಡೈಲಿ ಹಾರ್ಲಿಕ್ಸ್ ಕೊಡ್ತಾ ಇದ್ರಾ ಅಂತ ಕೇಳ್ತಾ ಇದ್ದ ಸಣ್ಣದಿದ್ದಾಗ. ಸೊ ನಾನು ಹೇಳ್ತಾ ಇದ್ದೆ, ಇಲ್ಲ ಕಣೋ, ನನಗೆ ದನದ ಹಾಲು ಕೊಡ್ತಾ ಇದ್ರು ಅಂತ. ಜಸ್ಟ್ ಒಂದು ಇನ್ಸಿಡೆನ್ಸ್ ಹೇಳ್ತಾ ಇದ್ದೇನೆ ಅಷ್ಟೇ. ನೋಡುವ. ಫಸ್ಟ್ ಸಿ ಅನ್ನು ನಾರ್ಮಲ್ ಆಗಿ ನಾವು ಪೋನಿಕ್ ಸೌಂಡಲ್ಲಿ ಸಿ ಯ ಸೌಂಡು ಕ ಥರ ರೀಡ್ ಮಾಡಿದ್ದೇವೆ. ಫಾರ್ ಎಕ್ಸಾಂಪಲ್ ಕೇಕ್ ಇರ್ಬೋದು, ಕಪ್ ಇರ್ಬೋದು, ಕೋಟ್ ಇರ್ಬೋದು, ಕಾಟ್ ಇರ್ಬೋದು, ಕಾಟ್ ಕ ಸೌಂಡು ನೋಡಿದೆ. ಬಟ್ ಇಲ್ಲಿ ಕೆಲವೊಂದು ರೂಲ್ಸ್ ಇದೆ. ಸಿ ಅನ್ನು ನಾವು ಯಾವಾಗ ಸ ಸೌಂಡು ತೆಗಿಬೇಕು ನೋಡಿ. ಇಲ್ಲಿ ಸರ್ಟೇನ್ ಸ ಸೌಂಡು ತೆಗಿತಾ ಇದ್ದೇವೆ, ಸಿಟಿ ಸ ಸೌಂಡು ತೆಗಿತಾ ಇದ್ದೇವೆ, ಸಿವಿಲ್ ಸ ಸೌಂಡು ತೆಗಿತಾ ಇದ್ದೇವೆ. ಸೊ ಸಿಗೆ ಎರಡು ಸೌಂಡ್ ಇದೆ. ಒಂದು ಸಾಫ್ಟ್ ಸೌಂಡು, ಆ ಸಾಫ್ಟ್ ಸೌಂಡ್ ಯಾವುದು? ಸ. ಹಾರ್ಡ್ ಸೌಂಡ್ ಯಾವುದು? ಕ. ಇದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಗೊತ್ತಿರ್ಬೋದು, ಮೊದಲೇ ವಿಡಿಯೋವನ್ನು ನಾನು ಮಾಡಿದ್ದೇನೆ. ಸೊ ಸಿ ಅನ್ನು ನಾವು ಯಾವಾಗ ಸ ಸೌಂಡು ತೆಗಿಬೇಕಂತ ಹೇಳಿದರೆ, ಸಿಯ ನಂತರ ಐ ಇ ವೈ ಲೆಟರ್ಸ್ಗಳು ಇದ್ದರೆ, ಸಿಯ ನಂತರ ಐ ಇ ವೈ ಲೆಟರ್ಸ್ಗಳು ಇದ್ದರೆ ನಾವಲ್ಲಿ ಏನು ಸೌಂಡು ತೆಗಿಬೇಕು? ಸ ಸೌಂಡು ತೆಗಿಬೇಕು. ಕ್ಲಿಯರ್? ಎಕ್ಸಾಂಪಲ್ ನೋಡಿ. ಸಿಟಿ, ಸಿಯ ನಂತರ ಏನಿದೆ? ಐ ಇದೆ, ಸಿಟಿ ಸ ಸೌಂಡ್. ಸರ್ಟೇನ್, ಸಿಯ ನಂತರ ಇ ಇದೆ, ಸ ಸೌಂಡು ತೆಗಿಬೇಕು. ಸಿಯ ನಂತರ ಐ ಇದೆ, ಸ ಸೌಂಡು. ಸಿವಿಲ್, ಅದೇ ರೀತಿ ಸಿಯ ನಂತರ ವೈ ಇದೆ, ಸೈಕಲ್. ಈ ರೀತಿ ಸಿಯ ನಂತರ ಐ ಇ ವೈ ಲೆಟರ್ಸ್ ಇದ್ದರೆ ನಾವಲ್ಲಿ ಸ ಸೌಂಡು ತೆಗಿಬೇಕು. ವೆರಾಸ್ ಸಿಯ ನಂತರ ಅದರ್ಸ್ ಲೆಟರ್ಸ್, ಈ ಮೂರು ಲೆಟರ್ಸನ್ನು ಬಿಟ್ಟು ಬೇರೆ ಲೆಟರ್ಸ್ ಇದ್ದರೆ ಅಲ್ಲಿ ನಾವು ಕ ಸೌಂಡು ತೆಗಿಬೇಕು. ಇಲ್ಲೊಂದು ಎಕ್ಸಾಂಪಲ್ ನೋಡಿ. ಏನಿದೆ ಇಲ್ಲಿ? ಸರ್ಕಲ್ ಅಂತ ಇದೆ. ಸಿಯ ನಂತರ ಒಂದು ಕಡೆ ನಾವು ಐ ಅಂತ ಇದೆ, ಮತ್ತೊಂದು ಕಡೆ ಸಿಯ ನಂತರ ಎಲ್ ಇದೆ. ಸೊ ಸಿಯ ಒಟ್ಟಿಗೆ ಐ ಇದ್ದ ಕಾರಣ ನಾವು ಇಲ್ಲಿ ಯಾವ ಸೌಂಡು ತೆಗಿತೇವೆ? ಇಲ್ಲಿ ಎರಡು ಸೌಂಡು ಬರುತ್ತೆ, ಸ ಮತ್ತು ಕ. ಯಾಕೆ ಇಲ್ಲಿ ಸ ಸೌಂಡು ಬಂತು? ಯಾಕೆಂದರೆ ಇಲ್ಲಿ ಸಿಯ ನಂತರ ಐ ಇದೆ. ಸೊ ಸಿಯ ನಂತರ ಐ ಇ ವೈ ಇದ್ದರೆ ಇಲ್ಲಿ ಸರ್ಕಲ್ ಕ ಸೌಂಡು ತೆಗಿತಾ ಇದ್ದೇವೆ. ಇಲ್ಲಿ ಅದನ್ನು ಬಿಟ್ಟು ಬೇರೆ ಲೆಟರ್ಸ್ ಇದ್ದರೆ ಅಲ್ಲಿ ನಾವು ಕ ಸೌಂಡು ತೆಗಿಬೇಕು. ಇಷ್ಟನ್ನು ನೀವು ಕ್ಲಿಯರ್ ಆಗಿ ಅರ್ಥ ಮಾಡಿ ಮತ್ತು ಮಕ್ಕಳಿಗೂ ಕೂಡ ತಿಳಿಸಿ. ಸೊ ಥ್ಯಾಂಕ್ ಯು.